ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದ ಉತ್ತರ ಕರ್ನಾಟಕದ ರೈತ ಸಮುದಾಯ ತತ್ತರಿಸಿ ಹೋಗಿದೆ. ರೈತರೊಬ್ಬರು ಕಬ್ಬಿನ ಹೊಲದಲ್ಲಿ ನಿಂತು ರೈತನ ಗೋಳಿನ ಹಾಡನ್ನ ಕಥೆಯ ಮೂಲಕ ಜಾನಪದ ಶೈಲಿಯಲ್ಲಿ ಮನಮುಟ್ಟುವಂತೆ ಹಾಡಿದ್ದಾರೆ. ಇನ್ನು ರೈತರ ಸಂಕಷ್ಟ ಪರಿಸ್ಥಿತಿಯನ್ನ ಹಾಡಿನ ರೂಪದಲ್ಲಿ ಹಂಚಿಕೊಂಡಿರುವ ವಿಡಿಯೋ ವಿಜಯಪುರ ಜಿಲ್ಲೆಯ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಿದೆ. ಕೇಳವರ್ಯಾರಿಲ್ಲ ಜಗದೋಳ ರೈತರ ಈ ಗೋಳ, ಕೇಳವರ್ಯಾರಿಲ್ಲ ಜಗದೋಳ. ರೈತ ಏನು ಮಾಡ್ಯಾನ ತಪ್ಪ, ಯಾವ ದೇವರದೈತೋ ಶಾಪ, ಕಬ್ಬ ಬಿದ್ದು ಆಗ್ಯವ ಸಾಪ, ಇವಕ್ಕ ಬೆಳೆಸವ ಅಪರೂಪ. ಕಬ್ಬ ಬಿದ್ದು ಆಗ್ಯವ ಸಾಪ, ಇವಕ್ಕ ಬೆಳೆಸವ ಅಪರೂಪ. ನೋಡಿ ಮನಸ್ಸಿಗಾಗಿತ್ತೋ ತಂಪ, ಈಗ ಕಣ್ಣಾಗ್ಯವ ಕೆಂಪ, ತಲೆ ಮೇಲ ಬಿದ್ದಂಗಾಯ್ತೋ ಭರಪ. ದೇವರಿಗೆ ಹರಿಯಲೇನೋ ಹಂಪ, ದೇವರಿಗೆ ಹರಿಯಲೇನೋ ಹಂಪ. ರೈತರ ಈ ಗೋಳ, ಕೇಳವರ್ಯಾರಿಲ್ಲ ಜಗದೋಳ. ರೈತರ ಈ ಗೋಳ, ಕೇಳವರ್ಯಾರಿಲ್ಲ ಜಗದೋಳ. ಅಪ್ರಂಪಾರ ಹತ್ಯದ ಮಾಳಿ, ಅದರಾಗ ಬೀಸದ ಬಿರಗಾಳಿ, ರೈತಾಗ ಬಂತು ಕೆಟ್ಟ ದಾಳಿ, ಹಾನಿ ಆಯ್ತು ಬಿತ್ತಿದ ಬೇಳಿ. ರೈತ ಮನಿಗನ ಹತ್ತಿ ಚಳಿ, ರೈತ ಮನಿಗನ ಹತ್ತಿ ಚಳಿ, ದೇವರ ಸಾಯಿರಂದು ನೆಳ್ಳಿ.